Hi friends, welcome to Global Business Tips YouTube channel. Friends, nam video na like maadi, comment maadi, share maadi, hage nam channel na subscribe maadi. Nimge yav type business videos beko adanna neevu comment maadidre avade type business videos madakke try maartive. Friends, nam subscriber obru enantare A4 size sheet mele ond business video maadi anta helidare. So adakke na ivattu enandre A4 sheet business bagge maatadana antidivi. So nodi friends, ivattu enantare ee business concept A4 size paper business actually. Friends, A4 size paper ella office, banks, xerox, colleges ellu nodidru actually use maartidare. Friends, neevu wholesale purchase maarkondu bandu neevu sell maadidre profit margin tumba kadame sigutte. So neeve production maadidre profit margin jaasti sigutte. Friends, ee business alli risk kadame actually, laabha jaasti, amele idenu koltoga vastu alla, amele idu store maarkobodu. Man marketing anadu very important actually, idralli marketing tumba important aagutte. ಫ್ರೆಂಡ್ಸ್, ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ಒಂದು ಮಿಷಿನ್ ಬೇಕಾಗುತ್ತೆ. ಅದ್ರ ನೇಮ್ ಏನು ಅಂತಂದ್ರೆ ಅದ್ರ ಹೆಸರು ಪೇಪರ್ ರೋಲ್ ಮೇಕಿಂಗ್ ಮಿಷಿನ್ ಅಂತ. ಈ ಪೇಪರ್ ರೋಲ್ ಮೇಕಿಂಗ್ ಮಿಷಿನ್ ಇದೆಯಲ್ಲ, ಅದು ಎಷ್ಟು ಕಾಸ್ಟ್ ಆಗುತ್ತೆ ಅಂದ್ರೆ ಒಂದು 5 lakhs ಆಗ್ಬೋದು. ಫ್ರೆಂಡ್ಸ್, ಇದು ನೀವು ಇದನ್ನ ಎಲ್ಲಿ ಪರ್ಚೇಸ್ ಮಾಡ್ಬೋದು ಅಂದ್ರೆ ಇಂಡಿಯಾ ಮಾರ್ಟ್ ವೆಬ್ಸೈಟ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಏನಂತಾರೆ, ನಾನು ಸ್ಕ್ರೀನ್ ಅಲ್ಲಿ ತೋರಿಸ್ತಿರ್ತೀನಿ, ಎಲ್ಲಾದ್ರೂ ನಾನು ಸ್ಕ್ರೀನ್ ಶಾಟ್ಸ್ ನಾನು ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ತರ ರಾ ಮೆಟೀರಿಯಲ್ ಏನಂತಾರೆ ಇದಕ್ಕೆ ಒಂದು GSM ಪೇಪರ್ ಅಂತ ಬೇಕಾಗುತ್ತೆ. ಇದಕ್ಕೆ ಮೇನ್ ರಾ ಮೆಟೀರಿಯಲ್ ಈ GSM ಪೇಪರ್ ಏನು ಅಂತಂದ್ರೆ 1 kg 60 rupees ಆಗುತ್ತೆ. ಇಟ್ ಡಿಪೆಂಡ್ಸ್ ಆನ್ ಕ್ವಾಲಿಟಿ, ಅಂದ್ರೆ ಕ್ವಾಲಿಟಿ ಚೆನ್ನಾಗಿತ್ತು ಅಂದ್ರೆ ಏನಂತಾರೆ GSM ಚೆನ್ನಾಗಿತ್ತು ಅಂದ್ರೆ ರೇಟ್ ಜಾಸ್ತಿ ಆಗುತ್ತೆ. GSM ಕಡಿಮೆ ಕ್ವಾಲಿಟಿ ಇತ್ತು ಅಂದ್ರೆ ಅದು ರೇಟ್ ಕಡಿಮೆ ಆಗ್ತಾ ಬರುತ್ತೆ ಆ ಪೇಪರ್ದು. ಮತ್ತೆ ಫ್ರೆಂಡ್ಸ್, ಇದು ಮಿಷಿನ್ ನ ಒಂದು ಏನಂತಾರೆ ಇನ್ಸ್ಟಾಲ್ ಮಾಡಕ್ಕೆ ಒಂದು ಶೆಡ್ ಇಲ್ಲಾಂದ್ರೆ ಒಂದು ರೂಮ್ ಆದ್ರೆ ಸಾಕಾಗುತ್ತೆ. ಆಕ್ಚುಲಿ ಏನಂತಾರೆ, ನಿಮ್ಮ ಮನೆ ಹತ್ರ ಒಂದು ಸ್ವಲ್ಪ ರೂಮ್ ಇತ್ತು ಅಂದ್ರೆ ನೀವು ಅಲ್ಲೇ ಏನಂತ ಪ್ರೊಡಕ್ಷನ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಇನ್ನೊಂದು ಏನು ಅಂತಂದ್ರೆ, ಇದನ್ನ ಏನಂತಾರೆ ಫಸ್ಟ್ ಆಫ್ ಆಲ್ ಇದಕ್ಕೆ ಒಂದು ಸ್ವಲ್ಪ ಟ್ರೈನಿಂಗ್ ಬೇಕಾಗುತ್ತೆ. ನೀವು ಟ್ರೈನಿಂಗ್ ಏನಿಲ್ಲ ಫ್ರೆಂಡ್ಸ್, ನೀವು ಎಲ್ಲಿ ಮಿಷಿನ್ ಪರ್ಚೇಸ್ ಮಾಡ್ತಿರ್ತೀರಲ್ಲ ಅಲ್ಲಿ ನೀವು ಅವ್ರು ಕೇಳಿದ್ರೆ ಅವರೇ ಏನಂತಾರೆ ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋ ಮಿಷಿನ್ ಕಡೆ ತಗೊಂಡೋಗಿ ಬೇಕು ತೋರಿಸ್ತಾರೆ. ಸೊ ಆಮೇಲೆ ಅವರೇ ಹೇಳ್ಕೊಡ್ತಾರೆ ಹೆಂಗೆ ಇದನ್ನ ನೀವು ಆಪರೇಟ್ ಮಾಡ್ಬೇಕು ಒಂದು ಮಿಷಿನ್ನ, ಅದೇನು ದೊಡ್ಡ ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಏನು ಅಂತಂದ್ರೆ, ಈ GSM ಪೇಪರ್ ಯೂಸ್ ಮಾಡಿದ್ರೆ ಸಹ ನಿಮ್ಗೆ ಈ ಪೇಪರ್ ಪ್ರೊಡಕ್ಷನ್ ಕಾಸ್ಟ್ಗೆ ನೀವು ಒಳ್ಳೆ GSM ಪೇಪರ್ ಯೂಸ್ ಮಾಡಿದ್ರೆ ಒಂದು 100 rupees ಅಂತ ಏನಂತಾರೆ ಆಗ್ಬೋದು ಅಷ್ಟೇ. ಒಂದು GSM ಪೇಪರ್ ಅಂದ್ರೆ ಒಳ್ಳೆ GSM ಪೇಪರ್ ಯೂಸ್ ಮಾಡಿ ಪ್ರೊಡಕ್ಷನ್ ಮಾಡಿದಂದ್ರು ನಿಮ್ದು ಏನಂತಾರೆ ಪ್ರೊಡಕ್ಷನ್ ಕಾಸ್ಟ್ 100 rupees ಆಗ್ಬೋದು ಅಷ್ಟೇ. ಫ್ರೆಂಡ್ಸ್, ನೀವು ಏನಂತಾರೆ ಈ ಪ್ರೊಡಕ್ಷನ್ 100 rupees ಪ್ರೊಡಕ್ಷನ್ ಆಗಿರೋದನ್ನ 180 rupees ಟು 200 rupees ಆರಾಮಾಗಿ ಈ ರೇಂಜ್ ಅಲ್ಲಿ ಸೇಲ್ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಒಂದು ಬಂಡಲ್ ಮೇಲೆ ನಿಮ್ಗೆ 80 rupees ಟು 100 rupees ಪ್ರಾಫಿಟ್ ಸಿಗ್ತಾ ಇರುತ್ತೆ. ಫ್ರೆಂಡ್ಸ್, ನೀವು ಏನು ಅಂತಂದ್ರೆ ಡೈಲಿ 60-65 bundles ಟಾರ್ಗೆಟ್ ಇಟ್ಕೊಂಡು ಮಾರಬೇಕಾಗುತ್ತೆ. ಸೊ ನೀವು ಏನಂದ್ರೆ ಅಷ್ಟು ಏನಂತಾರೆ ಮಾರೋದೇನು ದೊಡ್ಡ ಕಷ್ಟ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ದೇಶದಲ್ಲಿ ಸ್ಕೂಲು, ಕಾಲೇಜು, ಬ್ಯಾಂಕು, ಆಫೀಸು, ಜೆರಾಕ್ಸ್ ಶಾಪ್ಸು ಇದಕ್ಕೇನು ಬರ ಇಲ್ಲ. ಸೊ ನೀವು ಆರಾಮಾಗಿ 60-65 bundles ಆರಾಮಾಗಿ ಸೆಲ್ ಮಾಡ್ಬೋದು. ನೀವು 65 bundles ಟಾರ್ಗೆಟ್ ಕೊಂಡು ಸೆಲ್ ಮಾಡಿದ್ದೆ ಆದ್ರೆ ನಿಮಗೆ 5000 rupees ಪ್ರಾಫಿಟ್ ಅನ್ನೋದು ಎಲ್ಲೂ ಹೋಗಲ್ಲ. ನೀವು 1 month ಒಂದೂವರೆ ಲಕ್ಷ ಅನ್ನೋದು ನಿಮ್ಗೆ ಎಲ್ಲೂ ಹೋಗಲ್ಲ ಫ್ರೆಂಡ್ಸ್. ಅದು 1.5 lakhs ಆರಾಮ ಮಾಡ್ಬೋದು. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಮಿಷಿನ್ ತಗೊಳಕ್ ಆಗಲ್ಲ ಅಂತಂದ್ರೆ ನೀವೇನ್ ಮಾಡಬೇಕು ಅಂತಂದ್ರೆ ಕಂಪಲ್ಸರಿ ಪೇಪರ್ ಮಿಲ್ ಹೋಗಿ ನೀವು ಪರ್ಚೇಸ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಆಗ್ಲೇ ನೀವು ಏನಂತಾರೆ ಬಟ್ ಏನು ಅಂತಂದ್ರೆ ಸ್ವಲ್ಪ ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಅಂತ ಸಿಗುತ್ತೆ. ಬಟ್ ನೀವು ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಫಸ್ಟ್ ನೀವು ಒಂದು ಮಾರ್ಕೆಟ್ ನ ಮಾರ್ಕೆಟ್ ಯಾವ ತರ ಇದೆ ಅಂತ ಸ್ಟಡಿ ಮಾಡ್ಬೋದು ಫಸ್ಟ್. ಸೊ ಆಫ್ಟರ್ ಒನ್ ಆಫ್ಟರ್ ಸಮ್ ಟೈಮ್ ಅಂದ್ರೆ ಒಂದು ವರ್ಷನ ಒಂದೂವರೆ ವರ್ಷನ ಆದ್ಮೇಲೆ ನೀವೊಂದು ಏನಂತಾರೆ ಒಂದು ಮಿಷಿನ್ ತಗೊಂಡ್ಬಂದು ಪರ್ಚೇಸ್ ಮಾಡ್ಕೊಂಡ್ಬಂದು ನೀವೇ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಪ್ರೊಡಕ್ಷನ್ ಮಾಡ್ಕೋಬಹುದು. ಫ್ರೆಂಡ್ಸ್, ತುಂಬಾ ಜನ ಟ್ರಾನ್ಸ್ಪೋರ್ಟೇಷನ್ ಹೇಗೆ ಮಾಡ್ಬೇಕು ದೂರದಿಂದ ಅಂತೆಲ್ಲ ಕೇಳ್ತಿದ್ದಾರೆ. ಫ್ರೆಂಡ್ಸ್, ನೋಡಿ, ನೀವು ಟ್ರಕ್ ಅಲ್ಲಿ ತಗೊಂಡ್ ಬರ್ತೀನಿ ಅಂತಂದ್ರೆ ಅದಾಗೋ ಕೆಲಸ ಅಲ್ಲ. ಟ್ರಕ್ ರೆಂಟ್, ಪೊಲೀಸ್ ಅವ್ರು ಹಿಡಿದ್ರೆ ಅವ್ರ ದುಡ್ಡು, ಟೋಲ್ ಗೇಟ್ ಅಲ್ಲಿ ಫೀಸು, ಅದೆಲ್ಲ ಆಗೋ ಕೆಲಸ ಅಲ್ಲ ಫ್ರೆಂಡ್ಸ್. ಇದು ನೀವು ಟ್ರಾನ್ಸ್ಪೋರ್ಟೇಷನ್ಗೆ ಬೆಸ್ಟ್ ಅಂದ್ರೆ ಟ್ರೈನ್ ಯೂಸ್ ಮಾಡ್ಬೇಕು ಫ್ರೆಂಡ್ಸ್. ನೀವು ಬೆಸ್ಟ್ ಅಂದ್ರೆ ಟ್ರೈನ್ ಆಕ್ಚುಲಿ. ಇದು ಲೆಸ್ ಕಾಸ್ಟು, ಏನ್ ಟೆನ್ಷನ್ ಇರಲ್ಲ. ಬಂದು ನಿಮ್ಮ ಟೌನ್ ಎಲ್ಲಿರುತ್ತೋ ಅಲ್ಲಿ ಟ್ರೈನ್ ತಗೊಂಡ್ಬಂದು ಅಲ್ಲಿ ನಿಯರ್ ಬೈ ಸಿಟೀಸ್ ನಿಮ್ಮ ಟ್ರೈನ್ ಅವೈಲಬಿಲಿಟಿ ಇಲ್ಲ ಅಂದ್ರೆ ನಿಮ್ಮೂರ್ಗೆ ನಿಯರ್ ಬೈ ಸಿಟಿಗೆ ಬರುತ್ತೆ, ಅಲ್ಲಿಂದ ತಗೊಂಡ್ಬರೋದು ನೀವು ಏನಂತಾರೆ ಅದೇನ್ ದೊಡ್ಡ ಕೆಲಸ ಅಲ್ಲ. ಸೊ ಟ್ರೈನ್ ಯೂಸ್ ಮಾಡ್ಬೇಕು ಫ್ರೆಂಡ್ಸ್. ನಿಮಗೆ ಟೋಲ್ ಗೇಟ್ ಏನಂತಾರೆ ಅವಾಯ್ಡ್ ಮಾಡ್ಬೋದು, ಆಮೇಲೆ ಪೊಲೀಸ್ನ ಅವಾಯ್ಡ್ ಮಾಡ್ಬೋದು. ಸೊ ಬೆಸ್ಟ್ ಆಮೇಲೆ ಕಾಸ್ಟು ಚೀಪ್ ಆಗಿರುತ್ತೆ. ಸೊ ನೀವು ಟ್ರೈನ್ ನ ನೀವು ಏನಂತಾರೆ ಪ್ರಿಫರ್ ಮಾಡ್ಬೇಕು. ಫ್ರೆಂಡ್ಸ್, ನೋಡಿ, ಇದೇ ತರ ನೀವು ಏನಂತಾರೆ ಆಕ್ಚುಲಿ ಇದೇ ತರ ನಿಮ್ಗೆ ಏನಾದ್ರೂ ಬಿಸ್ನೆಸ್ ವೀಡಿಯೋಸ್ ಬೇಕು ಅಂದ್ರೆ ನೀವು ಕಮೆಂಟ್ ಮಾಡಿ, ನಾವು ಅದೇ ಟೈಪ್ ಬಿಸ್ನೆಸ್ ವೀಡಿಯೋಸ್ ಟ್ರೈ ಮಾಡ್ತೀವಿ. ಫ್ರೆಂಡ್ಸ್, ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.